ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಗೈಸ್. ಐ ಹೋಪ್ ನೀವೆಲ್ಲ ಸೂಪರ್ ಆಗಿರ್ತೀರ ಅಂತ. ಆ್ಯಂಡ್ ಇವತ್ತಿನ ವ್ಲಾಗ್ ಬಂದು ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ. ಈ ವ್ಲಾಗ್ನ ನಮ್ಮ ಮಮ್ಮಿ ಮನೇಲಿ ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿ ಮನೇಲಿ ತರಿಸಿದ್ದಾರೆ, ಅದನ್ನು ತುಂಬ ಜನ ಯೂಸ್ ಮಾಡ್ಬೋದಾ ಅನ್ನೋದನ್ನ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ನನಗಿಂತ ಇಲ್ಲೊಬ್ರು ಅಣ್ಣ ಇದ್ದಾರೆ, ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಓಕೆ, ಹಾಯ್ ಅಣ್ಣ. ಹಾಯ್, ನಮಸ್ತೆ. ನಮಸ್ತೆ. ನಿಮ್ಮ ಹೆಸರು? ನಮ್ಮ ಹೆಸರು ಮುತ್ತುರಾಜ್ ಅಂತ. ಮುತ್ತುರಾಜ್. ಓಕೆ, ನೀವು ಇದೆಲ್ಲ ಸರ್ವಿಸ್ ಮಾಡೋದು ಓನ್ಲಿ ಸೇಲ್ಸ್ ಮಾತ್ರ? ಸೇಲ್ಸ್ ಮಾತ್ರನಾ? ಓಕೆ. ಇದು ರೇಖಾ ಪೋಪ್ಸ್ ಅವ್ರದ್ದು ಮೇಡಮ್. ಇದು ಏನು ಹೆಸರು? ಇದು ಪೋಪ್ಸ್ ಸೆಲೆಕ್ಟ್ ರೋಬೋ ವಾಯ್ಸ್ ಅಂಡ್ ಪ್ರೋ ಅಂತ ಮಾಡಲಿ. ಹಾಂ ಹಾಂ ಹಾಂ. ಇದರಲ್ಲಿ ಅಪ್ಗ್ರೇಡ್ ವರ್ಷನ್ ಕೊಟ್ಟಿರೋದು. ಓಕೆ ಓಕೆ. ಅಪ್ಗ್ರೇಡ್ ವರ್ಷನ್ ಏನಾಗುತ್ತೆ, ನಿಮಗೆ ವಾಯ್ಸ್ ಕಮೆಂಟ್ ಕೊಡುತ್ತೆ, ಮ್ಯಾಪಿಂಗ್ ಸೇವ್ ಆಗುತ್ತೆ, ಈಚೆ ಇದ್ರೂ ಕೂಡ ಆಪರೇಟ್ ಆಗ್ತದೆ. ಓಕೆ, ಬಾಕ್ಸ್ ಓಪನ್ ಮಾಡಿ. ಹಾಂ, ಮಾಡಿ ಮಾಡಿ ಗೈಸ್, ಬನ್ನಿ. ಅದು ಓಪನ್ ಮಾಡ್ತಾರೆ, ನೋಡೋಣ. ಇದರಲ್ಲಿ ಒಂದು ಮ್ಯಾನ್ಯುವಲ್ ಬರುತ್ತೆ ಮೇಡಮ್. ಓಕೆ. ಇದು ನಿಮಗೆ ಚಾರ್ಜಿಂಗ್ ಡಕ್ ಬರುತ್ತೆ ಮೇಡಮ್. ಹಾಂ ಹಾಂ ಹಾಂ. ಇದಕ್ಕೆ ಒಂದು ಚಾರ್ಜರ್ ಕೊಡ್ತಾರೆ ಮೇಡಮ್, ಚಾರ್ಜ್ ಹಾಕೊಳ್ಳಿಕ್ಕೆ. ಹಾಂ ಹಾಂ. ಚಾರ್ಜಿಂಗ್ ಹಾಕೊಂಡು ಈಸಿ ಇರ್ತದೆ ಮೇಡಮ್. ಓಪನ್ ಮಾಡಿದ್ರೆ ನೀವು ಯಾವ ಡೈರೆಕ್ಷನ್ ಬೇಕೋ ಆ ಡೈರೆಕ್ಷನ್ಗೆ ಚಾರ್ಜಿಂಗ್ ಮಾಡ್ಕೋಬಹುದು. ಓಕೆ. ಉದಾಹರಣೆಗೆ ಈ ಕಡೆ ಬೇಕಂದ್ರೆ ಈ ಕಡೆ ಬೇಕಂದ್ರೆ ಹಾಕೋಬಹುದು. ಮಾಮೂಲಿ ಇದು UPS ಅಲ್ಲಿ ವರ್ಕ್ ಆಗುತ್ತೆ ಮೇಡಮ್. UPS ಅಲ್ಲಿ. ಓಕೆ ಓಕೆ. ಕ್ಲೀನ್ ಆಗುತ್ತಾ ಮನೆ? 100% ಆಗುತ್ತೆ ಮೇಡಮ್. ಸಿಂಪಲ್ ಆಗಿ ಅಂದ್ರೆ ಕಸ ಹೊಡೆಯೋದು. ಏನು ಸಿಂಪಲ್ ಆಗಿ ಅಂದ್ರೆ ಕಸ ಹೊಡೆಯೋದು. ಚಾರ್ಜಿಂಗ್ ಡಕ್ ರೆಡಿ ಆಯ್ತು ನಿಮಗೆ. ಹಾಂ, ಸರಿ ಸರಿ. ಹಾಂ, ಈ ಕಡೆ ಬೈ ಮಗಳ. ಇದು ಫುಲ್ ಎಷ್ಟು ತನಕ ಚಾರ್ಜ್ ಮಾಡಬೇಕು ಮೇಡಮ್? ಇದು 3 to 4 ಅವರ್ ಚಾರ್ಜ್ ಮಾಡೋದು. 110 ನಿಮಿಷ ಆಗುತ್ತೆ ಮೇಡಮ್. 110 ನಿಮಿಷ ಆಗುತ್ತೆ. ಹಾಂ ಹಾಂ. 110 ನಿಮಿಷ ಮೇಡಮ್. 10 ನಿಮಿಷ ಟರ್ನ್ ವರ್ಕ್ ಆಗುತ್ತೆ. ಇದು ಮೇಡಮ್ ಈ ತರ ಬರುತ್ತೆ. ಇದು ಓಕೆ. ಇದರಲ್ಲಿ ಕಾರ್ಪೆಟ್ ಅಲ್ಲಿ ಹಚ್ಚಲಿಕ್ಕೆ ಬ್ರಷ್ ಇರ್ತದೆ. ಇದು FC ರೋಲ್ ಬ್ರಷ್ ಅಂತ, ಮಧ್ಯದಲ್ಲಿ ಇರೋ ಡಸ್ಟ್ ಎಲ್ಲ ಈಸಿಯಾಗಿ ವ್ಯಾಕ್ಯೂಮ್ ಮಾಡ್ಕೊಳ್ಳಿಕ್ಕೆ. ಇದು 360 ಡಿಗ್ರಿ ರೊಟೇಟ್ ಆಗುತ್ತೆ ಮೇಡಮ್. ಇದು ಎಡ್ಜಸ್ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಇದು ಮ್ಯಾಗ್ನೆಟಿಕ್ ಇರ್ತದೆ ಮೇಡಮ್. ಚಾರ್ಜಿಂಗ್ ಡಕ್ಕಿಂಗ್ ಇಟ್ಟ ತಕ್ಷಣ ಆಟೋಮೆಟಿಕ್ ಆಗಿ ಚಾರ್ಜ್ ಕೊಡುತ್ತೆ. ಆಮೇಲೆ ಇದು ಮೇನ್ ಸ್ವಿಚ್ ಇಲ್ಲಿ ಆನ್ ಆಫ್ ಇರ್ತದೆ. ಓಕೆ ಓಕೆ. ಹೊಸದರಲ್ಲಿ ಈ ತರ ಎರಡು ಕೊಟ್ಟಿರ್ತಾರೆ, ಅದು ಸೇಫ್ಟಿ ಪರ್ಪಸ್ಗೆ ರಿಮೂವ್ ಮಾಡಬೇಕಾಗುತ್ತೆ. ಸರಿ ಸರಿ. ಇದು ಮೇನ್ ಆನ್ ಅಂಡ್ ಆಫ್ ಸ್ವಿಚ್. ಆನ್ ಮಾಡಿದ ತಕ್ಷಣ ವಾಯ್ಸ್ ಕಮೆಂಟ್ ಕೊಡುತ್ತೆ. ಸರಿ ಸರಿ. ಓಕೆ. ಇದಕ್ಕೆ ಗ್ಯಾರಂಟಿ ವಾರಂಟಿ ಅಂತ ಏನಾದ್ರು ಇದೆಯಾ? 1 ವರ್ಷ ಇರ್ತದೆ ವಾರಂಟಿ. ಇದು ಮೇಡಮ್ ಡಸ್ಟ್ ಚೇಂಬರ್. ಡಸ್ಟ್ ಚೇಂಬರ್. ಓಕೆ ಓಕೆ. ಇಲ್ಲಿ ಬಂದು ಡಸ್ಟ್ ಕಲೆಕ್ಟ್ ಆಗುತ್ತೆ. ಹಾಂ ಹಾಂ ಹಾಂ. ಇದು ಬಂದ್ಬಿಟ್ಟು FA ಫಿಲ್ಟರ್ ಅಂತ ಮೇಡಮ್. FA ಫಿಲ್ಟರ್, ಹೈ ಡೆಫಿನೇಷನ್ ಫಿಲ್ಟರ್ ಅಂದ್ಬಿಟ್ಟು ಈಜಿ ಟ್ಯಾಪ್ ಆಗುತ್ತೆ. ಫುಲ್ ಬ್ಲಾಕ್ ಆದಾಗ ವಾಶ್ ಮಾಡ್ಕೋಬಹುದು. ಇದು ರಿಮೂವಲ್ ಕ್ಲೀನ್ ಮಾಡ್ಕೊ. ಚೇಂಜ್ ಮಾಡಿಸ್ಬೇಕಾ? ಇದು ವಾಟರ್ ಫಿಲ್. ಅದೇ ಸಿಗುತ್ತೆ ಚೇಂಜ್ ಮಾಡಕ್ಕೆ. ಎಷ್ಟು ಕೊಟ್ಟಿರ್ತೀವಿ ಸರ್. ಇದು ವಾಟರ್ ಫಿಲ್ ಮಾಡಲಿಕ್ಕೆ. ಓಕೆ ಓಕೆ. ವಾಟರ್ ಫಿಲ್ ಮಾಡಲಿಕ್ಕೆ ಕೆಮಿಕಲ್ ಯಾವುದು ಹಾಕೋಂಗಿಲ್ಲ ಮೇಡಮ್. ಜಸ್ಟ್ ಬರೀ ವಾಟರ್. ಬ್ರಷ್ ವಾಟರ್ ಇಲ್ಲೇ ಬರ್ದಿರ್ತೀವಿ. ಹಾಂ ಹಾಂ, ಸರಿ ಸರಿ. ಓಕೆ. ಕ್ಲೀನಿಂಗ್ ಮತ್ತೆ ಫಿಕ್ಸಿಂಗ್ ಬಂದ್ಬಿಟ್ಟು ಈಸಿ ಮೇಡಮ್. ಇಲ್ಲಿ ಲಾಕಿಂಗ್ ಆದ ತಕ್ಷಣ ವಾಯ್ಸ್ ಕಮೆಂಟ್ ಕೊಡುತ್ತೆ ಮತ್ತೆ. ಓಕೆ ಓಕೆ. ಇದರಲ್ಲಿ ಮೇಡಮ್ ನಿಮಗೆ ಎರಡು ಥರ ಇದೆ. ಇದು ಫಸ್ಟ್ ಒಂದು ಆನು, ಇದೊಂದು ಹೋಮ್ ಬಟನ್ ಮೇಡಮ್. ಇದು ಹೋಮ್ ಬಟನ್. ಹೋಮ್ ಬಟನ್ ಪ್ರೆಸ್ ಮಾಡಿದ್ರೆ ಚಾರ್ಜಿಂಗ್ ಮೇಲೆ ಕೂತ್ಕೊತಿದೆ. ಒಂದು ಟಚ್ ಆನ್, ಒಂದು ಟಚ್ ಆಫ್ ಮೇಡಮ್. ಓಕೆ ಸರ್. ಇವಾಗ ನಮ್ಗೆ ಯಾವ್ದು ರಿಮೋಟ್ ಬೇಡ, ಆ್ಯಪಲ್ಲಿ ಯೂಸ್ ಮಾಡೋದು ಬೇಡ ಅಂದ್ರೆ ಇಲ್ಲೇ ಒಂದು ಟಚ್ ಆನ್, ಒಂದು ಟಚ್ ಆಫ್ ಅಲ್ಲಿ ಮಾಡ್ಕೋಬಹುದು. ಓಕೆ. ಇದು ಚಾರ್ಜ್ ಪ್ರೆಸ್ ಮಾಡಿದ್ರೆ ಚಾರ್ಜ್ ಮೇಲೆ ಕೂತ್ಕೊತಿದೆ. ಓಕೆ ಓಕೆ ಸರಿ. ಇದನ್ನ ಮೊಬೈಲಲ್ಲಿ ಆಪರೇಟ್ ಮಾಡ್ಕೋಬೋದಾ? ಮೊಬೈಲ್ ಆಪರೇಟ್ ಇದೆ. ಯಾವ ಥರ ಅದು? ಅದ್ರದ್ದು ಏನಾದ್ರು ಅಪ್ಲಿಕೇಶನ್ ಇದೆಯಾ? ಆ್ಯಪ್ ಇದೆ ಮೇಡಮ್. ಯಾವುದು? ಸ್ಮಾರ್ಟ್ ಲೈಫ್ ಆ್ಯಪ್ ಅಂತ. ಸ್ಮಾರ್ಟ್ ಲೈಫ್ ಆ್ಯಪ್ ಅಂತನಾ? ಇನ್ಸ್ಟಾಲ್ ಮಾಡ್ಕೊಂಡು ಯೂಸ್ ಮಾಡ್ತೀವಿ. ಓಕೆ ಓಕೆ. ಇಲ್ಲಿ ಬಂದ್ಬಿಟ್ಟು ಏರ್ ಸಿಕ್ಕಾಕೊಂಡಿರ್ತದೆ ಮೇಡಮ್. ಹಾಂ ಹಾಂ. ರಿಮೂವ್. ಓ, ಹಿಂಗೆ ತೆಗಿಬೋದಾ ಹಿಂಗೆ? ಓಕೆ ಓಕೆ. ಇದು 15 ಡೇಸ್ಗೆ ಒಂದ್ಸತಿ ಕ್ಲೀನ್ ಮಾಡ್ಕೋಬೇಕು. ಹಾಂ ಹಾಂ ಹಾಂ. ಈಜಿ ಫಿಕ್ಸಿಂಗ್. ಸರಿ ಸರಿ. ಇದೆ ನೋಡಿ ಮೇಡಮ್. FC ರೋಲ್ ಬ್ರಷ್ ಹಿಂಗೆ ಓಪನ್ ಆಗುತ್ತೆ. ಎರಡು ಬ್ರಷ್ ಮಾಡಿದೆ, ಕಡೆ ಈ ಕಡೆ ನೋಡಿ. ಇಲ್ಲೂ ಏರ್ ಸ್ಪೂನ್ ಸಿಗಾಕೊಂಡಿರ್ತದೆ. ಇದಕ್ಕೆ ಒಂದು ಕಟರ್ ಕೊಟ್ಟಿರ್ತೀವಿ ಮೇಡಮ್. ಕಟರ್ ಮೂಲಕ ಹಿಂಗೆ ಹೇಳಿದ್ನಲ್ಲ ಸರ್, ಒಂದು ಎಕ್ಸ್ಟ್ರಾ ಒಂದು ಬ್ರಷ್ ಕೊಟ್ಟಿರ್ತೀವಿ, ಒಂದು FA ಫಿಲ್ಟರ್ ಎಕ್ಸ್ಟ್ರಾ ಕೊಟ್ಟಿರ್ತೀವಿ. ಇದು ಹೋಗೋದು ಫಿಲ್ಟರ್ ಮತ್ತು ಕಟರ್. ಓಕೆ. ಅಕಸ್ಮಾತ್ ಇದು ಹೊಟ್ಟೋಯ್ತು ಅಂದ್ಕೊಳ್ಳಿ, ನಾವು ಎಲ್ಲಿ ತಗೊಳ್ಳೋದು ಅದನ್ನ? ನಮ್ಮ ವೆಬ್ಸೈಟಲ್ಲೇ ತಗೋಬೋದು. ನಿಮ್ಮ ವೆಬ್ಸೈಟ್. ಓಕೆ. ಹಾಂ ನಿಮಗೆ ಕಾಲ್ ಹಾಂ ಹಾಂ. ಸರಿ ಸರಿ. ಅದೇ ಕ್ಲಾತ್ ಕೆಳಗಡೆ ಕ್ಲೀನಿಂಗ್ ಬಟ್ಟೆ ಏನಾಗುತ್ತೆ, ಡ್ರಿಪ್ ಆಗುತ್ತೆ. ಡ್ರಿಪ್ ಆಗಿರೋ ಕ್ಲಾತ್ ಇಲ್ಲಿ ವೆಟ್ ಆದಾಗ ಒರೆಸ್ಕೊಂಡು ಹೋಗುತ್ತೆ. ಎಲ್ಲ ಹಾಕ್ತೀರಾ ಅದನ್ನ? ತೋರಿಸ್ತೀನಿ. ಹಾಂ ಇದು ಕೂಡ ಐತಲ್ಲ ಕ್ಲೀನಿಂಗ್ ಕ್ಲೀನಿಂಗು ಕಟ್ಟರು. ಏರ್ಸ್ ಎಲ್ಲ ಹಿಂಗೆ ಕಟ್ ಮಾಡೋದು. ಹಾಂ ಹಾಂ, ಸರಿ ಸರಿ. ಇಲ್ಲಿ ಅದು ಹೇರ್ಸ್ ಏನಾದ್ರು ಬಂದ್ರೆ ಸರಿ. ಸರಿ ಸರಿ. ಓಕೆ. ಫಿಕ್ಸಿಂಗ್ ಮಾಡ್ಬಿಟ್ಟು ಈಸಿ.
ಹಿಂಗೆ ಇದರಲ್ಲಿ ಸ್ಮಾಲ್ ಒನ್ ಇದೆ, ಹಾಂ ಸ್ಮಾಲ್ ಒನ್ ಕಡೆ ಹಾಕ್ಬೇಕು ನೀವು. ಓಕೆ ಕ್ಲೋಸ್ ಆಗುತ್ತೆ. ಫುಲ್ ಕಂಫರ್ಟಬಲ್ ಕೂತ್ಕೊಂಡಾಗ ಈ ಕಡೆ 3 ಇದೆ ನೋಡಿ ಮೇಡಮ್, ಹಾಂ 3 ಈಸಿಯಾಗಿ ಲಾಕ್ ಆಗಬೇಕು. ಸರಿ ಸರಿ ಓಕೆ ಇದು ಇಷ್ಟೇ ಮೇಡಮ್. ಹ್ಞೂ ನೀವು ಇದು 3 ಅವರ್ ಚಾರ್ಜ್ ಮಾಡಿದ್ರೆ ಮೇಡಮ್ 110 ನಿಮಿಷ ರನ್ ಆಗುತ್ತೆ. 110 ನಿಮಿಷ ಅಂದರೆ 1.25 ಗಂಟೆ ಟೈಮ್. ಹಾಂ ಸರಿ. ಇದು ಏನಂದ್ರೆ ಇವಾಗ ಸರ್ರು ಡ್ಯೂಟಿ ಮೇಡಮ್ ಡ್ಯೂಟಿ ಇರುತ್ತಲ್ಲ ಅವ್ರು ಕಂಫರ್ಟ್ ಆಗ್ಬೋದು. ಹಾಂ ನೀವು ಆನ್ ಮಾಡ್ಬಿಟ್ಟು ಶೆಡ್ಯೂಲ್ ಹಾಕೋಬೋದು, ಮಾರ್ನಿಂಗ್ ಒಂದು ಟೈಮ್ ಈವ್ನಿಂಗ್ ಒಂದು ಟೈಮ್. ಓಕೆ ಆಮೇಲೆ ನೀವು ಒನ್ ಡೇ ಬಿಟ್ಟು ಶೆಡ್ಯೂಲ್ ಹಾಕೋಬೋದು. ಮಾಡ್ಕೋಬೋದು. ಯಾವ ಥರ ಬೇಕೋ ಆ ಥರ ಕಮೆಂಟ್ ಕೊಟ್ಕೋಬೋದು. ಹಾಂ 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 ಆಮೇಲೆ ನೀವು ವೆಟ್ಟೆ ಮಾಡ್ಬೇಕಂದ್ರೆ ವೆಟ್ಟೆ ಮಾಡ್ಬೋದು. ಆಮೇಲೆ ಗೈಡ್ ಕೊಡ್ಬೋದು. ಫುಲ್ ಮ್ಯಾಪಿಂಗ್ ಆಗಿರ್ತದೆ. ಹಾಲ್ ಕ್ಲೀನ್ ಮಾಡೋದು ಹಾಲ್ ಮಾತ್ರ ಕ್ಲೀನ್ ಮಾಡುತ್ತೆ, ಕಿಚನ್ ಕ್ಲೀನ್ ಮಾಡೋದು ಕಿಚನ್ ಮಾತ್ರ ಕ್ಲೀನ್ ಅದು ಮಾಡುತ್ತೆ. ಹೆಂಗೆ ನಾವು ಮಾಡೋದು ಆ ಥರ? ಅದು ನಿಮ್ಮ ಹತ್ರ ಹಾಟ್ಸ್ಪಾಟ್ ಇರಬೇಕು, ಹಾಂ ಇದು ರೋಡ್ ವೈಫೈ ಅದ್ರ ಮೂಲಕ ಕಮೆಂಟ್ ಕೊಡ್ಬೋದು. ಇವಾಗ ನೀವು ಇಲ್ಲಿರ್ತೀರಿ, ಬೇರೆ ಕಡೆ ಹೋಗಿರ್ತೀವಿ, ಬೆಂಗಳೂರಿಗೆ ಹೋಗಿರ್ತೀವಿ, ಬೆಂಗಳೂರಿಗೆ ಆಪರೇಟ್ ಮಾಡ್ಬೋದು. ಮಾಡ್ಬೋದಾ? ಇಲ್ಲಿ ಏನಂದ್ರೆ ನಿಮ್ಮ ಹತ್ರ ಇಂಟರ್ನೆಟ್ ಇರಬೇಕು, ಅಲ್ಲಿ ಇಂಟರ್ನೆಟ್ ಇರಬೇಕು. ಓ ಇಲ್ಲಿ ಇರ್ಬೇಕು ಅಲ್ಲೇ ಇರಬೇಕು. ನೀವು ಎಲ್ಲಿಂದ ವರ್ಲ್ಡ್ ಎಲ್ಲಿಂದ ಆಪರೇಟ್ ಮಾಡ್ಬೋದು. CCTV ತರ CCTV ವೈಫೈ ಅಲ್ಲೂ ಬೇಕು, ಇಲ್ಲೂ ಬೇಕು. ಅವಾಗ ಈಸಿಯಾಗಿ ನಿಮ್ಗೆ ಆಪರೇಟ್ ಆಗುತ್ತೆ. ಇದ್ರಲ್ಲಿ ಏನಂದ್ರೆ ಡಿಸ್ಅಡ್ವಾಂಟೇಜು, ಬಿಸಿಲನ್ನ ಕೆಳಗಡೆ ಬೀಳ್ಸಂಗಿಲ್ಲ. ಬೀಳ್ಸಂಗಿಲ್ಲ. ಏನಕ್ಕೆ ಅಂದ್ರೆ ಇಲ್ಲಿ ಸೆನ್ಸರ್ ಕೊಟ್ಟಿದ್ದಾರೆ. ಹಾಂ ಹಾಂ ಸರಿ. ಈ ಸೆನ್ಸರ್ ಬ್ರೇಕ್ ಆದ ತಕ್ಷಣ ಬ್ರೇಕ್ ಆಗುತ್ತೆ. ನೀವು ಯಾವುದೇ ಇದ್ರ ಮೇಲೆ ಇಟ್ಟರು ಕೂಡ ಯಾವ ರೀತಿ ಕೆಳಗಡೆ ಬೀಳಲ್ಲ ಮೇಡಮ್. ಕೆಳಗಡೆ ಬೀಳಲ್ಲ ಬೀಳಲ್ಲ. ಆನ್ ಆಗಿದ್ರು. ಇಲ್ಲೋದು ಬಿಡಲ್ಲ ಅದು. ಹೌದಾ? ಯಾಕೆ ಮೇಡಮ್ ಇಟ್ಟು ತೋರಿಸ್ತೀನಿ ಬಾಕ್ಸ್ನಲ್ಲಿ. ಹಾಂ ಪರವಾಗಿಲ್ಲ ಅಲ್ವಾ ಸರ್? ಬಿಡಲ್ಲ ಮೇಡಮ್, ಇದು 100% ಬಿಡಲ್ಲ. ಇದು ಪ್ರೋಗ್ರಾಮ್ ಮಾಡಿ 1500 ಪ್ರೋಗ್ರಾಮ್ ಮಾಡಿರ್ತಾರೆ. ಅದರಲ್ಲಿ ಬ್ಲಾಕ್, ರೆಡ್, ಬ್ಲೂ ಆ ಥರ ಪ್ರೋಗ್ರಾಮ್ ಮಾಡಿರ್ತಾರೆ. ಸೆನ್ಸರ್ ಮೇಡಮ್ ನೀವು ಸಜ್ಜ ಮೇಲೆ ಬಿಟ್ಟು ಅದಕ್ಕೆ ಬಿಡಲ್ಲ. ಹಾಂ ಇದು ಎಡ್ಜಸ್ಟ್ ಕ್ಲೀನ್ ಮಾಡ್ತೀನಿ ಮೇಡಮ್. ಆಮೇಲೆ ವರ್ಟಿಕಲ್ ಕ್ಲೀನ್ ಆಗುತ್ತೆ, ಎಡ್ಜಸ್ಟ್ ಕ್ಲೀನ್ ಮಾಡಿ ಆಮೇಲೆ ಅದು ಹೋಗ್ತದೆ. ಹಾಂ ಹಾಂ ಹಾಂ. 1.25 ಗಂಟೆ ಅಷ್ಟು ಕ್ಲೀನ್ ಮಾಡಿಬಿಡುತ್ತೆ. ಹೌದು ಮೇಡಮ್, ಎಲ್ಲ ಮನೆ ಫುಲ್ಲು. ಮನೆ ಫುಲ್ಲು ಅದರಿಂದ ಇರಬೇಕು ಅಂತ ಏನಿಲ್ಲ ಮೇಡಮ್. ಹಾಂ ಇದು ಏನಿದೆ 4 ಸೆಂಟಿಮೀಟರ್ ಅಷ್ಟು ಮಾತ್ರ ಒಳಕೋಗುತ್ತೆ. ಓಕೆ. ಕೆಳಗಡೆ ಇದ್ರೆ ಹೋಗಲ್ಲ ಮೇಡಮ್. ಏನು ಇದಿದೆಲ್ಲ ನೆಲನಾ? ಹ್ಞೂ ಮೇಡಮ್, ಹಾಂ ಅಷ್ಟು ಗ್ಯಾಪ್ ಇದ್ರೆ ಹೋಗುತ್ತೆ ಮೇಡಮ್, ಹೋಗಲ್ಲ ಮೇಡಮ್. ಕಂಪ್ಲೀಟ್ ಆದ ತಕ್ಷಣ ಕಮೆಂಟ್ ಕೊಟ್ಬಿಟ್ಟು ನಾನು ಹೆಂಗೆ ನಿಲ್ಸಿಟ್ಟು ಹಂಗೆ ನಿಲ್ಸ್ಕೊತೀನಿ. ಪರವಾಗಿಲ್ಲ ಪರವಾಗಿಲ್ಲ. ಇದೆಲ್ಲರೂ ಮನೇಲಿ ತಗೋಬೋದು ಅಂತೀರಾ? ಹ್ಞೂ ಮೇಡಮ್, ಎಲ್ಲರೂ ಮನೆ ತಗೋಬೋದು. ನಾನು ಆಲ್ರೆಡಿ ಯೂಸ್ ಮಾಡ್ತಾರೆ ಮೈಸೂರಲ್ಲಿ. ಆಲ್ಮೋಸ್ಟ್ ನಿಮ್ಗೆ 100 ಸೇಲ್ ಆಗುತ್ತೆ ಪರ್ ಮಂತ್ ನಮ್ಮದು. ಪರ್ ಮಂತ್ 100 ಪೀಸಸ್ ಸೇಲ್ ಆಗುತ್ತೆ. ಡೈರೆಕ್ಟ್ ಮಾರ್ಕೆಟಿಂಗ್ ಅಲ್ಲಿ ಮಾತ್ರ. ಅದು ಬಿಟ್ಟು ಬೇರೆ ಕಡೆ ಎಲ್ಲ ಸಿಗುತ್ತೆ, ಅಲ್ಲೂ ಸಿಗುತ್ತೆ, ಅಲ್ಲೂ ಪರ್ಚೇಸ್ ಆಗುತ್ತೆ. ಹಾಂ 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 ಸರಿ ಹಂಗಿದ್ರೆ. ಈ ಡೈರೆಕ್ಟ್ ಮಾರ್ಕೆಟಿಂಗ್ ಅಲ್ಲಿ ನಿಮಗೆ ಮಾಡಲ್ ನೇಮ್ ಬಂದ್ಬಿಟ್ಟು ಹೋಪ್ ರೋಬೋ LY ವಾಯ್ಸ್ ಪ್ರೋ ಅಂತ ಮಾಡಲ್ ನೇಮ್. ಸರಿ ಸರಿ ಸರಿ. ಯುರೇಕಾ ಪೋಕ್ಸ್ ಹೊಡ್ತಿದ್ದೆ. ಹಾಂ ನೈನ್ ಸ್ವಿಚ್ ಬಂದ್ಬಿಟ್ಟು ಆನು ಆಫ್ ಇರ್ತದೆ. ಇದು ಆಫ್ ಮಾಡಿದ ತಕ್ಷಣ ಆಫ್ ಆಗುತ್ತೆ. ಇಲ್ಲ ಅದು ಊರ ಕಡೆ ಈಚೆ ಕಡೆ ಹೋದಾಗ ಆಫ್ ಮಾಡ್ಕೋಬೇಕು, ಆನ್ ಮಾಡ್ಕೋಬೇಕು. ಇದು ಫಸ್ಟ್ ಟೈಮ್ ನೀವು 3 to 4 ಅವರ್ಸ್ ಚಾರ್ಜ್ ಮಾಡಿ ಫಸ್ಟ್ ಟೈಮ್ ಮಾತ್ರ. ಏನಕ್ಕೆ ಅಂದರೆ ನಿಮಗೆ ಇದು ಲಿಥಿಯಂ ಬ್ಯಾಟ್ರಿ ಇರೋದ್ರಿಂದ ಫಸ್ಟ್ ಟೈಮ್ ಮಾತ್ರ 3 to 4. ಇದು ಮ್ಯಾಗ್ನೆಟಿಕ್ ಇರ್ತದೆ, ಹೋಗಿ ಆಟೋಮೆಟಿಕ್ ಹೋಗಿ ಚಾರ್ಜಿಂಗ್ ಕೂತ್ಕೊಳ್ಳೋದು. ಇದು ಕ್ಲೀನಿಂಗ್ ಪರ್ಪಸ್ ಬಂದರೆ ಮೇಡಮ್ ಇಲ್ಲಿದೆ ನೋಡಿ. ಇದು ಈ ಕಡೆಯಿಂದ ಹೇಳಿದ್ರೆ ಹೆಬ್ಬೆಟ್ ಹಾಕಿ ಇದು ಓಪನ್ ಆಗುತ್ತೆ. ಓಪನ್ ಆಗೋದ್ರಿಂದ ಏನಾಗುತ್ತೆ ಇಟ್ಕೊಂಡ್ಬಿಟ್ಟು 2 ಚೇಂಬರ್ ಇದೆ, ಬಟ್ಟೆ ಹಾಕೋಬೇಕು. ಇಲ್ಲಿಗೆ ಇದು ವಾಶ್ ಆಗೋದಿಲ್ಲ. ಇದು ಸ್ಮೆಲ್ ಬರಲ್ಲ, ಏನು ಬರಲ್ಲ. ಆ ಬಟ್ಟೆ ಎಲ್ಲ ಹಾಕದಂತ ನೀವು ಹೇಳಿಲ್ಲ. ತೋರಿಸ್ತೀನಿ. ಇದು ಫಿಕ್ಸಿಂಗ್ ಇಷ್ಟ. ಫಸ್ಟ್ 3 ಡೇಸ್ ಬಂದ್ಬಿಟ್ಟು ಡ್ರೈ ಮಾಡ್ಕೋಬೇಕು ಮೇಡಮ್, ಆಮೇಲೆ ವೆಟ್ ಮಾಡ್ಬೇಕು. ಏನಕ್ಕೆ ಡ್ರೈ ಮಾಡ್ಕೋಬೇಕಂದ್ರೆ ಸರ್ ನನಗೆ ನೋಡಿದ್ರು ಎಲ್ಲ ಎಡ್ಜಸ್ಸಲ್ಲೂ ಜಾಸ್ತಿ ಡಸ್ಟ್ ಇರ್ತದೆ. ನೀವೆಲ್ಲ ಎತ್ಬಿಟ್ಟು ಫಸ್ಟ್ ಟೈಮ್ ಮಾತ್ರ, ಆಮೇಲೆ ನೀವು ಡ್ರೈ ಮಾಡ್ಕೋಬೇಕು. ಇದು ಬಟ್ಟೆ ಅಂದ್ಬಿಟ್ಟು ಇಷ್ಟೇ. ಓಪನ್ ಮಾಡಿದ ತಕ್ಷಣ ಇಲ್ಲಿದೆ ನೋಡಿ, ಕಡೆ ಕಡೆ ಇದು ಇರ್ತದೆ. ಫಸ್ಟ್ ಮಾಡೋದು ಹಾಕಾಗುತ್ತೆ. ಕೆಳಗಡೆ ನೆಲ ಒರೆಸ್ಕೊಂಡ್ ಬರುತ್ತದು. ಇದರಲ್ಲಿ ಡ್ರಿಪ್ಪಿಂಗ್ ಆಗುತ್ತೆ ಮೇಡಮ್, ವಾಟರ್ ಅಷ್ಟೇ. ಇದು ಮೋಟರ್ ಸಿಸ್ಟಮ್ ಕೊಟ್ಟಿದ್ರೆ ಈ ಮೋಟರ್ ಸಿಸ್ಟಮ್ ಅಲ್ಲಿ ಕಮೆಂಟ್ ಕೊಟ್ಟು ಇಲ್ಲಿ ವಾಟರ್ ಡ್ರಿಪ್ ಆಗುತ್ತೆ. ಸರಿ ಸರಿ. ವಾಟರ್ ಬಿಡುತ್ತದಕ್ಕೆ ಬಿಡುತ್ತೆ ಸ್ವಲ್ಪ ಸ್ವಲ್ಪ ಇರ್ತದೆ. ಇದು ಹೊಸದಾಗಿ ಬರ್ತಾ ಇರ್ತದೆ. ನಾವು ಒಂದ್ಸಲ ಹೆಚ್ಚಿದ್ರೆ ಬರಲ್ಲ ಅದು. ಅಜ್ಬಿಟ್ಟು ಇಡ್ಬೋದು. ಡೆಟೈಲ್ ಹಾಕ್ಬಿಟ್ಟು ನಾವು ಕೂಡ ಸ್ವಲ್ಪ ಇಷ್ಟೇ ಆಗೋದು, ಅದು ಬಿಡ್ತಾನೆ ಇದ್ರೆ ಜಾಸ್ತಿ ಆಗ್ತಾವ. ಹೌದು, ಅದು ಕಮೆಂಟ್ ಕೊಟ್ಕೋಬೋದು ಸರ್. ನೀವು ಮೊಬೈಲಲ್ಲಿ ಆಪ್ ಮೂಲಕ ಕಮೆಂಟ್ ಕೊಟ್ಕೋಬೋದು. ಜಾಸ್ತಿ ಇರುತ್ತೆ ಜಾಸ್ತಿ ಕೊಟ್ಕೋಬೋದು. ಫಿಕ್ಸಿಂಗ್ ಇಷ್ಟೇ ಸರಿ ಸರಿ. ಇದು ಹಾಕೊಂಡ್ರೆ ಕ್ಲೀನ್ ಮಾಡ್ತಾವೆ. ಫಸ್ಟು ನಾವು 2 ಡೇಸ್ ಏನಕ್ಕೆ ಡ್ರೈ ಮಾಡ್ಲಿಕ್ಕೆ ಹೇಳ್ತೀವಿ ಅಂದರೆ ಎಡ್ಜಸ್ಟ್ ಎಲ್ಲ ಸಿಕ್ಕಾಬಿಟ್ಟೆ ಡಸ್ಟ್ ಇರ್ತದೆ, ಮನೇಲಿ ಡಸ್ಟ್ ಇರ್ತದೆ. ಡಸ್ಟ್ ಎಲ್ಲ ಕ್ಲೀನ್ ಮಾಡ್ಲಿಕ್ಕೋಸ್ಕರ ಡ್ರೈ ಮಾಡಿದ್ದೀವಿ. ಆಮೇಲೆ ನೀವು ವೆಟ್ ಮಾಡ್ಲಿಕ್ಕೆ ಇದು ಆನ್ ಮಾಡಿದ ತಕ್ಷಣ ಫಸ್ಟ್ 4 ಫೀಟ್ 12 ಫೀಟ್ ಬಾಕ್ಸ್ ಮಾಡ್ಕೋಬೋದು ಸರ್, ಆಮೇಲೆ ಕ್ಲೀನ್ ಮಾಡ್ಕೊತೀವಿ.
ನಿಮ್ಮ ಅಡ್ರೆಸ್ ಏನಾರು ಹೇಳ್ತೀರಾ ಇದ್ರ ಬಗ್ಗೆ ಹೇಳಿ. ಕುವೆಂಪು ನಗರ ಬಸ್ ಸ್ಟಾಪ್ ಸರ್ಕಲ್ ಆಫೀಸ್ ಬರೋದು ಹೆಡ್ ಆಫೀಸು. ಹೆಡ್ ಆಫೀಸು ಡೈರೆಕ್ಟ್ ಮಾರ್ಕೆಟಿಂಗ್ ಆಲ್ರೆಡಿ ಎಲ್ಲರೂ ಗೊತ್ತಿರ್ತದೆ. ವಿವೇಕಾಪುರ ಅಂದರೆ ಗೊತ್ತಿರ್ತದೆ. ಏನಾದ್ರು ನಿಮ್ಮ ಫೋನ್ ನಂಬರ್ ಕೊಡ್ತೀರಾ, ಕಾಂಟ್ಯಾಕ್ಟ್ ಏನಾದ್ರು ಮಾಡಿದ್ರೆ ನಿಮಗೆ ಬಂದು ತಗೊಳ್ತಾರೆ. 9035334436. ಈ ನಂಬರ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಬೇಕಾದ್ರೆ ತಗೊಳ್ಳಿ. ಕ್ಲೀನಿಂಗ್ ಮಿಷಿನ್ನು ಮನೆಯಲ್ಲಿ ಯಾರು ನಂತರ ಸೋಂಬೇರಿಗಳಿರ್ತಾರೆ ಅಂಥವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಅದು ನೆಲನೂ ಒರೆಸ್ಕೊಡುತ್ತೆ, ಈ ಕಸನೂ ಗುಡಿಸ್ಕೊಡುತ್ತೆ, ಎಲ್ಲ ಮಾಡುತ್ತೆ. ತುಂಬ ಚೆನ್ನಾಗಿದೆ. ಇದು ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋರಿಗೆ ಈ ವಿಡಿಯೋ. ಆ್ಯಂಡ್ ಈ ವಿಡಿಯೋ ಸುಮ್ಮನೆ ಪ್ರಮೋಷನ್ಗೋಸ್ಕರ ಅಂತೆಲ್ಲ ಮಾಡಿಲ್ಲ. ಜಸ್ಟ್ ನಮ್ಮ ಮಮ್ಮಿ ಮನೇಲಿ ತರಿಸಿದ್ರಲ್ಲ, ಇದ್ರ ಬಗ್ಗೆ ಯಾರಿಗೆ ಗೊತ್ತಿಲ್ಲ, ನನಗೆ ಗೊತ್ತಿರಲಿಲ್ಲ ಇದು ಆ್ಯಕ್ಚುಲಿ. ಇವಾಗ ಗೊತ್ತಾಗಿದೆ. ಸೊ ಹಂಗೆ ನಿಮಗೆ ಗೊತ್ತಿರಲ್ವಲ್ಲ, ಗೊತ್ತಿಲ್ಲದೆ ಇರೋರು ನೋಡಿ ಲೈಕ್ ಮಾಡಿ. ಇಷ್ಟ ಇದ್ದು ತೊಗೊಳ್ಬೇಕು ಅಂತ ಅಂದರೆ ನನ್ನ ನಂಬರ್ ಹಾಕಿರ್ತೀನಿ ಮಿಡ್ಲಲ್ಲಿ, ಅವ್ರು ಮಾತಾಡ್ಬೇಕಾದ್ರೆ. ಸೊ ಅಲ್ಲಿ ಹೋಗಿ ನಂಬರಲ್ಲಿ ಕಾಲ್ ಮಾಡಿ ಅವ್ರ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತಾರೆ. ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಓಕೆನಾ? ಓಕೆ ಗೈಸ್, ಥ್ಯಾಂಕ್ ಯು ಸೋ ಮಚ್. ಲವ್ ಯು. Until then, take care. Bye bye. Love you guys. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಓಕೆನಾ?